ಆತ್ಮೀಯ ಎಲ್ಲ ನನ್ನ ಯೂಟ್ಯೂಬ್ನ ವೀಕ್ಷಕರಿಗೆ ನಿಮ್ಮದೇ ಆಗಿರತಕ್ಕಂಥ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ತರಗತಿ 8 ಹಿಡಿದು 12 ಹಾಗೂ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರ್ತಕ್ಕಂಥ ಎಲ್ಲ ವಿಷಯಗಳ ವಿಡಿಯೋಗಳು ಇರ್ತವೆ, ತಾವುಗಳು ನೋಡ್ಬೋದು. ಹೊಸಬ್ರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನನ್ನು ತಾವು ಮೊದಲಿಗೆ ಪಡಿಬೋದು. ಅಷ್ಟೇ ಅಲ್ಲದೆ ನೀವು ನಮ್ಮ ಗುಂಪಿನ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ. ಸೊ ಅದರ ಲಿಂಕನ್ನು ಸಹಿತ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಇವತ್ತು ಒಂದು ಹೊಸದಾಗಿರ್ತಕ್ಕಂಥ ಅಪ್ಡೇಟ್ ಆಗಿರ್ತಕ್ಕಂಥ ತಂದಿದ್ದೀನಿ. ಅದು ಬಂದುಬಿಟ್ಟು 2022 ಜನವರಿ 16 ನಡೆಯಲಿರ್ತಕ್ಕಂಥ NTSE ಪರೀಕ್ಷೆಯ ವಿಷಯದ ಕುರಿತು. ಸೊ ಬಹಳಷ್ಟು ವಿದ್ಯಾರ್ಥಿಗಳು ಜನವರಿ 16 ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಬಟ್ ಅದಕ್ಕೆ ಒಂದು ಪೂರಕವಾಗಿರ್ತಕ್ಕಂಥ ಮಂಡಳಿಯವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದು ಬಂದುಬಿಟ್ಟು ನಿಮ್ಮ NTSE ಪರೀಕ್ಷೆ 2022 ಜನವರಿ 16 ಏನು ನಡೆಯಲಿದೆ ಅಲ್ಲ, ಅದು ಮುಂದೂಡಿದ್ದಾರೆ. ಸೊ 21 ಡಿಸೆಂಬರ್ 2021 ಕರ್ನಾಟಕ ರಾಜ್ಯ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು ಇವರು ಒಂದು ಆದೇಶದಲ್ಲಿ 2021-22 ಸಾಲಿನ NTSE ಪರೀಕ್ಷೆಯನ್ನು ಮುಂದೂಡಿರ್ತಕ್ಕಂಥ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ, ಸೊ NCERT ನವದೆಹಲಿಯವರು ಒಂದು ಪತ್ರದ ಮೂಲಕ ಪರೀಕ್ಷಾ ದಿನಾಂಕವನ್ನು ಮುಂದೂಡಲು ತಿಳಿಸಿರುವುದರಿಂದ ಸೊ ಮಂಡಳಿಯವರು ಏನು ಮಾಡಿದ್ದಾರೆ, ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದು ಬದಲಾಗಲ ಇರ್ತಕ್ಕಂಥ ಮುಂದಿನ ಒಂದು ಪರೀಕ್ಷಾ ದಿನಾಂಕದ ಮಾಹಿತಿಯನ್ನು ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ ಅಂತ ಸೊ ಮಂಡಳಿಯ ಕಾರ್ಯನಿರ್ವಾಹಕ ನಿರ್ದೇಶಕರು ಏನು ಮಾಡಿದ್ದಾರೆ, ಆದೇಶವನ್ನು ಹೊರಡಿಸಿದ್ದಾರೆ. ಸೊ ವಿದ್ಯಾರ್ಥಿಗಳೇ, ನಿಮಗೆ ಬಹಳಷ್ಟು ಇನ್ನೂ ಸಮಯ ಇದೆ, ತಾವಿನ್ನೂ ಚೆನ್ನಾಗಿ ಓದ್ಬೋದು. ನಿಮ್ಮ ಒಂದು ಪರೀಕ್ಷಾ ತಯಾರಿ ಇನ್ನಷ್ಟು ಉತ್ತಮ ಗುಣಮಟ್ಟದಾದರೆ ಖಂಡಿತವಾಗಿ ಪರೀಕ್ಷೆಯಲ್ಲಿ ತಾವು ಹೆಚ್ಚು ಅಂಕಗಳನ್ನು ಗಳಿಸಿ ಶಿಷ್ಯ ವೇತನವನ್ನು ಗಳಿಸ್ತೀರಿ. ಸಮಯ ಸಿಕ್ಕಿದೆ, ಇದರ ಸಮಯವನ್ನು ಉಪಯೋಗಪಡಿಸಿಕೊಂಡು ತಾವು ಇನ್ನಷ್ಟು ಕೂಡ ನಿಮ್ಮ ಒಂದು ಕಲಿಕೆ, ನಿಮ್ಮ ಒಂದು ಸಾಮರ್ಥ್ಯವನ್ನು ಹೆಚ್ಚು ದೃಢೀಕರಿಸಿಕೊಳ್ಳಿ ಅಂತ ಹೇಳ್ತಾ ಸೊ ನಿಮ್ಮ ಜೊತೆಗೆ ನಾವಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತುಂಬಾ ಉತ್ತಮ ಗುಣಮಟ್ಟದ NTSEಗೆ ಸಂಬಂಧಪಟ್ಟಂತೆ ವಿಡಿಯೋಗಳಿದ್ದಾವೆ, ನೋಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಸೊ ಮತ್ತೆ ಮುಂದಿನ NTSEಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳಿಗಾಗಿ ಸೊ ಚಾನಲ್ನಲ್ಲಿ ನಿರೀಕ್ಷೆ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು.